ಕತೆಗುಂದದ ನೀರರು ಅಂದ್ರೆ ಒನ್ ವರ್ಡ್ ಕ್ವಶನ್ ಆನ್ಸರ್ಸ್ ನ ಬರ್ಕೊಳ್ತಾ ಇದ್ರಿ ಕ್ಲಾಸ್ ಹೋಗ್ತಾರೆ ಹೌದಲ್ವಾ. ಸೊ ಎದೆಗುಂದದ ನೀರರು, ಸೊ ಅದು ಒನ್ ವರ್ಡ್ ಕ್ವಶನ್ಸ್ ಆಯ್ತು. ಈಗ ನಾವು ಕಂಟಿನ್ಯೂ ಕ್ಲಾಸ್ ವರ್ಕಲ್ಲಿ ಬರೀತಾ ಈಗ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ, ಯಾವುದೇಳಿ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ, ಇದನ್ನ ನಾವೀಗ ಬರ್ಕೊಳ್ತಾ ಹೋಗೋಣ. ಓಕೆ ಚಿಲ್ಡ್ರನ್, ಸೊ ಈಗ ನಿಮ್ದು ಕಂಪ್ಲೀಟ್ ಆಗಿದೆ ಒಂಬತ್ತು ಕ್ವಶನ್ ಆನ್ಸರ್ಸ್, ಅಂದ್ರೆ ಒನ್ ವರ್ಡ್ ಕ್ವಶನ್ ಆನ್ಸರ್ಸ್ ಕಂಪ್ಲೀಟ್ ಆಗಿದ್ರೆ ಈಗ ಎರಡು ಮೂರು ವಾಕ್ಯದಲ್ಲಿ ಕಂಟಿನ್ಯೂ ಕ್ಲಾಸ್ ವರ್ಕಲ್ಲಿ ಕಾಪಿ ಮಾಡ್ಕೊಳ್ತಾ ಹೋಗಿ ಚಿಲ್ಡ್ರನ್. ಓಕೆ, ಈಗ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಜೂಲಿಯೋ ಇಗ್ಲೇಷಿಯಸ್ ಫುಟ್ಬಾಲ್ ಆಟದಲ್ಲಿ ಯಾವ ರೀತಿ ಯಶಸ್ಸು ಸಾಧಿಸಿದನು? ಸೊ ಅವನು ಯಾವ ರೀತಿ ಫುಟ್ಬಾಲ್ ಅಲ್ಲಿ ಇಪ್ಪತ್ತನೇ ವಯಸ್ಸಿಗೆ ಯಾವ ರೀತಿ ಎಲ್ಲ ಸಕ್ಸಸ್ ಆಗಿದ್ದ, ಯಾವ ಮಟ್ಟಕ್ಕೆ ಅವನು ಬೆಳೆದಿದ್ದ ಅಂತ ಕ್ವಶನ್. ಸೊ ಜೂಲಿಯೋ ಇಗ್ಲೇಷಿಯಸ್ ಫುಟ್ಬಾಲ್ ಆಟವನ್ನು ನಿರಂತರ ಅಭ್ಯಾಸ ಮಾಡಿ ತನ್ನ ಇಪ್ಪತ್ತನೇ ವಯಸ್ಸಿಗೆ ಉತ್ತಮ ಗೋಲ್ ಕೀಪರ್ ಎಂಬ ಖ್ಯಾತಿ ಪಡೆದು ರಾಷ್ಟ್ರ ಮಟ್ಟಕ್ಕೆ ಬೆಳೆದಿದ್ದಾನೆ, ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಚಾಂಪಿಯನ್ ಆಗಿದ್ದಾನು ಅವನ ಇಪ್ಪತ್ತನೆಯ ವಯಸ್ಸಿಗೆ. ಸೊ ಇದು ನೋಡಿ, ಜೂಲಿಯೋ ಇಗ್ಲೇಷಿಯಸ್ ಫುಟ್ಬಾಲ್ ಆಟವನ್ನು ನಿರಂತರವಾಗಿ ಅಂದ್ರೆ ಪ್ರಾಕ್ಟೀಸ್ ಯಾವಾಗಲೂ ಪ್ರಾಕ್ಟೀಸ್ ಮಾಡಿ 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 ಅಭ್ಯಾಸ ಮಾಡಿ ತನ್ನ ಇಪ್ಪತ್ತನೇ ವಯಸ್ಸಿಗೆನೆ ಉತ್ತಮ ಗೋಲ್ ಕೀಪರ್ ಆಗಿ, ಫುಟ್ಬಾಲ್ ಗೋಲ್ ಕೀಪರ್ ಆಗಿ ಏನಾಗಿದ್ದ, ರಾಷ್ಟ್ರ ಮಟ್ಟಕ್ಕೆ ಬೆಳೆದಿದ್ದ, ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಚಾಂಪಿಯನ್ ಆಗಿದ್ದ ಯಾರು, ಜೂಲಿಯೋ ಇಗ್ಲೇಷಿಯಸ್. ಒಂದು ಫಸ್ಟ್ನೇ ಕ್ವಶನ್ಗೆ ಆನ್ಸರ್. ಸೊ ಎರಡನೇದು, ಜೂಲಿಯೋ ಇಗ್ಲೇಷಿಯಸ್ ಯಾವ ಕನಸು ಹೊಂದಿದ್ದನು, ಅದು ನುಚ್ಚು ನೂರಾದದ್ದು ಹೇಗೆ, ಅವನು ಯಾವ ಕನಸನ್ನು ಕಂಡಿದ್ದ, ಏನಾಗಿರ್ಬೇಕು ಅನ್ಕೊಂಡು ಅವನು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವನು ಫುಟ್ಬಾಲಲ್ಲಿ ಒಳ್ಳೆಯ ಗೋಲ್ ಕೀಪರ್ ಆಗಬೇಕು, ನಾನು ಒಂದು ಟಾಪ್ ಲೆವೆಲಲ್ಲಿ ಯಾವುದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಭಾಗವಹಿಸಿಬಿಟ್ಟು ನಾನು ಒಂದು ಒಳ್ಳೆಯ ಗೋಲ್ ಕೀಪರ್ ಆಗಬೇಕು ಅಂತೇಳಿ ಮಹಾದಾಸೆ ಕಂಡಿದ್ದ ಅಲ್ವಾ. ಸೊ ಅದು ಹೇಗೆ ನುಚ್ಚು ನೂರಾಯಿತು ಅಂದರೆ, ಹೇಗದು ತುಂಬ ಬ್ರೇಕಪ್ ಆಯಿತು, ಅವನಿಗೆ ಯಾಕೆ ಅದು ಆಗಲಿಲ್ಲ ಅನ್ನೋದು ನುಚ್ಚು ನೂರಾಯಿತು. ಏಕೆ, ಅವನಿಗೆ ಒಂದು ಅಪಘಾತದಲ್ಲಿ ತನ್ನ ಎರಡು ಕಾಲು ಸೊಂಟದ ಕೆಳಗಿನ ಭಾಗವಾದ ಸ್ವಾಧೀನವನ್ನು ಕಳ್ಕೊಳ್ತಾನಲ್ವಾ, ಹಾಗಾಗಿ ಅವನ ಕನಸು ಅದು ಫುಲ್ಫಿಲ್ ಆಗಲಿಲ್ಲ, ಅಂದರೆ ಅವನ ಕನಸು ಹಾಗೆ ನುಚ್ಚು ನೂರಾಯಿತು ಅನ್ನೋದು ಈ ಒಂದು ಇದೆ. ಸೊ ಈಗ ಜೂಲಿಯೋ ಫುಟ್ಬಾಲ್ ಆಟದಲ್ಲಿ ತಾನು ರಾಷ್ಟ್ರ ಮತ್ತು ಬದುಕೊಳ್ಳಿ ಇದನ್ನ ಕ್ಲಾಸ್ ಇಟ್ಟಿಗೆ
ಕ್ವಶನ್ನ ಒಂದು ಆನ್ಸರ್. ಸೊ ಇದನ್ನ ನೀವು ಕ್ಲಾಸಲ್ಲಿ ಇದು ಕಂಟಿನ್ಯೂಷನ್ ಇದು ಬರ್ಕೊಳ್ಳಿ.
ಪರವಾಗಿ ಅಂದರೆ ಗುಡ್ ಹ್ಯಾಂಡ್ ರೈಟಿಂಗಲ್ಲಿ ಕ್ಲಾಸ್ ವರ್ಕ್ನ ಬರೀ. ಓಕೆ, ಥ್ಯಾಂಕ್ ಯು.